ಪರಿಸರದಲ್ಲಿ ಪ್ರತಿಯೊಂದು ವಸ್ತುವಿಗೂ ತನ್ನದೇ ಆದ ವೈಶಿಷ್ಟ್ಯ ಇದೆ. ನಿಸರ್ಗದಲ್ಲಿ ಅದೆಷ್ಟೋ ಕಲಾತ್ಮಕ ವಸ್ತುಗಳು ಮನಸ್ಸಿಗೆ ಸೋಜಿಗವನ್ನುಂಟು ಮಾಡಿ ನಮ್ಮೆಲ್ಲರ ಹುಬ್ಬೇರುವಂತೆ ಮಾಡುತ್ತವೆ. ಅದರಂತೆ ನಮ್ಮ ಹಳ್ಳಿಗಾಡಿನ ಹಸಿರು ತುಂಬಿದ ಹೊಲ ಗದ್ದೆಗಳ ಸಮೀಪ ಹಳ್ಳ, ಬಾವಿ ಅಥವಾ ಕೆರೆಯ ದಂಡೆಯ ಮೇಲ್ಭಾಗದಲ್ಲಿ ಬೆಳೆಯುವ ಜಾಲಿಯ ಮರದ ತುದಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜೋತು ಬಿದ್ದ ಗೀಜಗನ ಗೂಡುಗಳು ಎಲ್ಲರನ್ನೂ ತನ್ನತ್ತ ಆಕರ್ಷಿಸುತ್ತವೆ. ಮುಂಗಾರು ಪ್ರಾರಂಭವಾಗುತ್ತಿದ್ದಂತೆ ಗೀಜಗ ಹಕ್ಕಿಗಳ ಚಿವಚಿವ ಕಲರವ ಎಲ್ಲೆಡೆ ಪ್ರಾರಂಭವಾಗುತ್ತದೆ. ಗಂಡು ಹಕ್ಕಿಯು ಗೂಡುಗಳನ್ನು ನಿರ್ಮಿಸಲು ಎಲ್ಲ ರೀತಿಯಲ್ಲಿ ಯೋಚಿಸಿ ಅಚ್ಚುಕಟ್ಟಾಗಿ ಗೂಡು ಕಟ್ಟುತ್ತವೆ. ಗೀಜಗನ ಹಕ್ಕಿಗಳು ಗೂಡು ಕಟ್ಟುವುದರಲ್ಲಿ ಬಹಳ ಬುದ್ಧಿಶಕ್ತಿಯನ್ನು, ಕುಶಲತೆಯನ್ನು ಪ್ರದರ್ಶಿಸುತ್ತದೆ. ಒಂದು ವೇಳೆ ಹೆಣ್ಣು ಹಕ್ಕಿಗೆ ಆ ಗೂಡು ಇಷ್ಟ ಇರದಿದ್ದರೆ ಮತ್ತೆ ಪುನಃ ಹೊಸ ಗೂಡು ನಿರ್ಮಾಣ ಗಂಡು ಹಕ್ಕಿ ಮಾಡಬೇಕಾಗುತ್ತದೆ. ಹೆಣ್ಣು ಹಕ್ಕಿಯು ಸುಂದರ ಅಚ್ಚುಕಟ್ಟಾಗಿರುವ ಗೂಡನ್ನು ಆಯ್ಕೆ ಮಾಡಿ ಅದರಲ್ಲಿ ಮೊಟ್ಟೆ ಇಟ್ಟು ಸಂತಾನಾಭಿವೃದ್ಧಿ ಆರಂಭಿಸುತ್ತದೆ. ಗಂಡು ಮತ್ತು ಹೆಣ್ಣು ಹಕ್ಕಿಗಳೆರಡೂ ಸೇರಿ ಮರಿಗಳನ್ನು ಪೋಷಿಸುತ್ತವೆ.